ಕಾಲೇಜಿಗೆ ರೆಡಿನಾ? ಹ್ಞೂ ಅತ್ತೆ. ತುಂಬ ಸಂತೋಷ. ಮತ್ತೆ ಮನೆ ಬಿಟ್ಟು ಯಾವಾಗ ಹೊರಡ್ತಾ ಇದೆಯಾ? ಅತ್ತೆ ನಿನ್ನೆ ಕೊಟ್ಟ ಮಾತನ್ನ ನಿನ್ನೆಗೆ ಮರ್ತಿರೋ ಹಾಗಿದೆ. ಇಲ್ಲ ಅತ್ತೆ, ನಾನು ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕಿದೆ. ನಾಗತ್ಗೆ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ದಾರೆ. ಮನೆ ಸೊಸೆ ಅಂದರೆ ಬರೀ ರಂಗೋಲಿ ಹಾಕಿದ್ರೆ ಮುಗಿತಾ? ಅಯ್ಯೋ ಇಲ್ಲ ಅತ್ತೆ, ಮನೇಲಿ ದೊಡ್ಡವ್ರು ಏನು ಹೇಳ್ತಾರೋ ಅದನ್ನು ಮಾಡೋದು. ಮತ್ತೆ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ಆ ಮಾತನ್ನ ಕೇಳಿಸ್ಕೊಂಡು ಮನೆ ಬಿಟ್ಟು ಹೋಗಬೇಕು ತಾನೆ? ಮನೆ ಬಿಟ್ಟು ಹೋಗಬೇಕೋ ಹೋಗಬಾರ್ದು ಅನ್ನೋದನ್ನು ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಅತ್ತೆ. ಈಗ ರಂಗೋಲಿ ಹಾಕೋದನ್ನ ಬಿಟ್ಟು ಬೇರೆ ಏನು ಕೆಲಸ ಇದೆ ಅಂತ ಹೇಳಿದ್ರೆ ಕಾಫಿ ಮಾಡ್ಲಾ? ಮಾವ ಕೆಳಗೆ ಬಂದ್ರಾ? ಪಾವನಿ ಒಂದು ನಿಮಿಷ ನಿಂತ್ಕೋ. ಎಲ್ಲ ಕೆಲಸನೂ ಅವಳು ಒಬ್ಳೆ ಮಾಡೋದಕ್ಕಾಗೋದಿಲ್ಲ. ನೀನು ಈ ಮನೆ ಸೊಸೆ ಅಂತ ಅಂದ್ಕೊಂಡಿದ್ಯಾ ತಾನೆ? ಅಂದಮೇಲೆ ಇನ್ಮೇಲೆ ಅವಳು ಮಾಡಬೇಕಾಗಿರೋ ಕೆಲಸಗಳನ್ನ ನೀನು ಮಾಡು. ಪಾಪ ಮದುವೆಗೆ ಬಂದಾಗಿಂದ ಅವಳು ಒಬ್ಬಳೇ ಕೆಲಸ ಮಾಡ್ತಿದ್ದಾಳೆ. ಅಲ್ಲ ಅತ್ತೆ, ಅದು ಪಾವನಿ, ಅರೆ ನೀನೇನು ಮಾಡ್ತಿದ್ಯಾ ಇಲ್ಲಿ? ಅತ್ತೆ ಸೊಸೆ ಇಬ್ಬರು ಏನೋ ಮಾತಾಡ್ತಿದ್ದಾರೆ. ಸುಮ್ಮನೆ ಮಧ್ಯದಲ್ಲಿ ನೀನು ಮಾತಾಡಿ ಸುಮ್ಮನೆ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು? ಅಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಮಾಡಬೇಕು. ಬಾ ಬಾ ಇಲ್ಲಿ. ಆ ಕೆಲಸ ಮೊದಲು ಮಾಡಿ ಮುಗಿಸ್ಬೇಕಲ್ವಾ? ಬಾ ನನ್ನ ಜೊತೆ. ಅತ್ತೆ ಅದೇನು ಕೆಲಸ ಅಂತ ಹೇಳಿ, ನಾನು ಮಾಡ್ತೀನಿ. ಈ ಮನೇಲಿ ಬೆಳಗ್ಗೆನೇ ಎಲ್ರಿಗೂ ಕಾಫಿ ಟೀ ಕೊಡಬೇಕು. ಯಾರ್ಯಾರಿಗೆ ಕಾಫಿ ಕೊಡಬೇಕು, ಯಾರ್ಯಾರಿಗೆ ಟೀ ಕೊಡಬೇಕು ಅನ್ನೋದನ್ನು ಕೇಳಿ ತಿಳ್ಕೊ. ಅತ್ತೆಗೆ ಬಿಸಿನೀರು, ಮಾವನಿಗೆ ಶುಗರ್ಲೆಸ್ ಕಾಫಿ ಕೊಡೋದಕ್ಕಿಂತ ಮುಂಚೆ ಮಾತ್ರೆ ಕೊಡಬೇಕು. ಅಷ್ಟೇ ಅಲ್ಲ, ನಮ್ಮ ಮನೇಲಿರೋ ಎಲ್ರಿಗೂ ಏನೇನು ಬೇಕೋ ಅದನ್ನು ಕೇಳಿ ಮಾಡಿ ಕೊಡಬೇಕು. ಸರಿ ಅತ್ತೆ, ಮಾಡ್ತೀನಿ. ಚಂದ್ರಿ, ಮುಂಬಗ್ಲಿಗೆ ನೀರು ಹಾಕಿದಾಯ್ತೇನಮ್ಮ? ಹ್ಞೂ ಅತ್ತೆ. ಹಾಗೆ ಮನೆಯೆಲ್ಲ ಗುಡಿಸಿ ಸ್ವಲ್ಪ ಒರೆಸ್ಬಿಡಮ್ಮ. ಸರಿ ಅತ್ತೆ. ಹಾಗೆ ನಂಗೊಂದು ಲೋಟ ಕಾಫಿ ತಂದು ಕೊಡು ಮಗಳೇ. ರೀ, ಎಷ್ಟು ಸಲ ಕಾಫಿ ಕುಡಿತೀರಿ? ಇಲ್ಲೇ ನಾನೆಲ್ಲೇ ಕುಡ್ದೆ? ಎದ್ದು ವಾಕಿಂಗ್ ಅಂತ ಹೋಗಿ ಆ ಸಿದ್ದೇಶನ್ ಹೋಟೆಲಲ್ಲಿ ಮೂರು ಸಲ ಟೀ ಕುಡಿದು ಹರಟೆ ಹೊಡ್ಕೊಂಡ್ ಬರೋದು ನನಗೇನು ಗೊತ್ತಿಲ್ಲ ಅನ್ಕೊಂಡ್ರಾ? ಆ ಕಸರೆ ಬಂದಿರೋ ಟೀ ಕುಡ್ದು ನಾಲ್ಗೆ ಕೆಟ್ಟೋಗಿರೋದಕ್ಕೆ ಕಣೆ ಕಾಫಿ ಕೇಳ್ತಾ ಇರೋದು. ಅಪ್ಪ, ಅದು ಕಸ್ರೆ ಅಂತ ಗೊತ್ತಿದ್ರು ಮೂರು ಸರಿ ಅದೇ ಟೀ ಕುಡಿತೀರಲ್ಲ? 4 ಜನರ ಜೊತೆಲಿ ಇದ್ದಾಗ ಅದನ್ನೆಲ್ಲ ಮಾಡ್ಬೇಕಾಗತ್ತೆ ಮಗಳೇ. ಸೋಷಿಯಲ್ ಡ್ರಿಂಕಿಂಗ್ ಆ್ಯಂಡ್ ಸೋಷಿಯಲ್ ಡೆಕೋರೇಷನ್ನ ಮೇಂಟೈನ್ ಮಾಡಬೇಕು. ಅಪ್ಪ, ಅದು ಸೋಷಿಯಲ್ ಡೆಕೋರೇಷನ್ ಅಲ್ಲ, ಸೋಷಿಯಲ್ ಡೆಕೋರಮ್. ಎಂಥದ್ದು ಒಂದು ಮಹೇಶ, ನೀನು ಡ್ರಮ್ಮೋ ಹಂಡೇನೋ ಅದೆಲ್ಲ ಆಮೇಲೆ ಮೇಂಟೈನ್ ಮಾಡುವಂತೆ. ಬೆಳಗ್ಗೆ ಎದ್ದಾಗಿಂದ ಮನೆ ಹೆಂಗಸರು ಬಿಡುವಿಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಕಣೋ. ಸ್ವಲ್ಪ ತಡಿ, ಕಾಫಿ ಕೊಡ್ತಾರೆ. ಸರಿ ಅಕ್ಕ. ಅಕ್ಕ, ಅಮೃತ, ನಿನಗೆ ಈಗ ಬೆಳಗಾಯ್ತೇನಮ್ಮ? ಸಾರಿ ಅತ್ತೆ, ಅದು ಸಂಜೀವ್ ಅವರು ಮತ್ತೆ ನಾನು ನೈಟ್ ಮಾತಾಡ್ತಾ ಕೂತ್ಕೊಂಡ್ಬಿಟ್ವಿ. ನೀನು ನಮ್ಮ ಸಂಜೀವ ಮಾತಾಡ್ಕೊಂಡೆ ಸಂಸಾರ ಮಾಡಿಬಿಡ್ತೀರ ಬಿಡು. ಅಲ್ಲಮ್ಮ ಅಮೃತ, ಮನೆಯಲ್ಲಿ ಎಷ್ಟೊಂದು ಕೆಲಸಗಳಿರ್ತವೆ. ನೀನು ಇಷ್ಟೊತ್ತವರೆಗೂ ಮಲಗಿದ್ರೆ ಹೇಗಮ್ಮ? ಮಹೇಶ ಕಾಫಿ ಬೇಕು ಅಂತ ಜಗಳ ಮಾಡ್ತಾ ಇದ್ದ. ನೀನು ಹೋಗಮ್ಮ, ಹೋಗಿ ಕಾಫಿ ಮಾಡ್ಕೊಂಬ. ಸರಿ ಅತ್ತೆ. ಕಾಫಿಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಇರಲಿ. ಇದು ಅಜ್ಜಿಗೆ, ಇದು ಮಾವಂಗೆ, ಇದು ಅತ್ತೆಗೆ. ಒಟ್ಟು 14. 15 ತಾತಂಗಿ ಶುಗರ್ಲೆಸ್. ಎಲ್ಲ ಸರಿಯಾಗಿದೆ. ಇನ್ನೇನು ಮರ್ತೆ? ತಾತಂಗೆ ಮಾತ್ರೆ. ತಾತಂಗೆ ಕಾಫಿಗೂ ಮುಂಚೆ ಮಾತ್ರೆ, ಕುಡಿಯಕ್ಕೆ ನೀರು. ಅಯ್ಯೋ, ನಾನೊಬ್ಳು ದಡ್ಡಿ. ಪಾಪ ನನ್ನ ಗಂಡನಿಗೆ ಬಿಟ್ಬಿಟ್ಟಿದ್ದೀನಿ. ನನ್ನ ಗಂಡಂಗೆ 16ನೇದು ಶುಗರ್ಲೆಸ್. ನಾನು ನೋಡು ತಮಾಷೆ ಮಾಡ್ತಾ ನಿಂತ್ಕೊಂಡಿದ್ದೀನಿ. ಎಲ್ಲ ಸರಿಯಾಗಿದೆ ಅಲ್ವಾ? ಏನೋ ಸರಿಯಾಗಿಲ್ಲ ಅಂದರೆ ನಾನೇ ಬೈಸ್ಕೊಳ್ಳೋದು.
ಏನಮ್ಮ ಅಮೃತ, ಬರಿಗೈಯಲ್ಲಿ ಯಾರಾದ್ರೂ ಬಿಸಿ ಪಾತ್ರೆ ಮುಡ್ತಾರೇನಮ್ಮ? ಒಂದು ಬಟ್ಟೆ ತೊಗೊಂಡು ಹಿಡ್ಕೊಳ್ಳೋದಲ್ವಾ? ಸ್ವಲ್ಪ ಮೆತ್ತಗೆ ಮೆಲ್ಲಗೆ ಕೆಲಸ ಮಾಡ್ಬೇಕಮ್ಮ. ಹೆಣ್ಣಿಗೆ ತಾಳ್ಮೆ ಅನ್ನೋದಿರಬೇಕು. ಏನೋ ತಾಳ್ಮೆ ಮುಖ್ಯ, ಮೈಯೆಲ್ಲ ಕಣ್ಣಾಗಿರೋದಂತೂ ಇನ್ನೂ ಮುಖ್ಯ. ಈಗ ತಾನೇ ಹೇಳಿದೆ ತಾಳ್ಮೆ ಮುಖ್ಯ ಅಂತ, ಅಷ್ಟು ಬೇಗ ಮರ್ತು ಹೋದ್ಯಾ? ಅದನ್ನ ಆಮೇಲೆ ಒರೆಸಿದ್ರಾಯ್ತು. ಮೊದಲು ಕಾಫಿ ಹಾಕೊಂಡ್ ಬಾ. ಅತ್ತೆ ಕಾಫಿ. ಅಜ್ಜಿ ಕಾಫಿ. ತಾತ ಅದಲ್ಲ ಆ ಕಡೆದು ಇದಾ ಸಕ್ಕರೆ ರಹಿತ ಕಾಫಿ. ಓ ಇದ್ಯಾವರಿಂದ ಶುರುವಾಯ್ತು? ನೀವು ಆಸ್ಪತ್ರೆಯಿಂದ ಬಂದ್ರಲ್ಲ ಆವಾಗಿಂದ ಶುರುವಾಯ್ತು. ನೆಕ್ಸ್ಟ್ ಡಾಕ್ಟರು ಶುಗರ್ ಹಾಕೊಂಡು ಕಾಫಿ ಕುಡೀರಿ ಅಂತ ಹೇಳೋವರೆಗೂ. ಓ ಇದೇನು ಶುಗರ್ ಫ್ರೀ ಟ್ಯಾಬ್ಲೆಟಾ? ತಾತ ನೀವು ಕಾಫಿ ಕುಡಿಯೋಕ್ಕೂ ಮೊದಲು ಟ್ಯಾಬ್ಲೆಟ್ಸ್ನು. ಆಯ್ತು ಆಯ್ತು, ಇದೊಂದು ಚೂರು ಹಿಡ್ಕೊ. ನೀರು ತಗೊಳ್ಳಿ. ಆಯ್ತು. ಮಾವ ಈ 3ನೇ ಕಾಫಿ ನಿಮ್ದು. ಅದು 3ನೇ ಕಪ್ ಯಾಕೆ ತಗೋಬೇಕು? ನಾನು ಕಪ್ಪಿಗೆ ಕಾಫಿ ಹಾಕೋಕ್ಕೂ ಮುಂಚೆ ಎಲ್ಲ ಕಪ್ಗೂ ನಾಮಕರಣ ಮಾಡಿದ್ದೀನಿ. ಸರಿ, ನಾನು ಮೇಲೆ ಹೋಗಿ ಎಲ್ರಿಗೂ ಕಾಫಿ ಕೊಟ್ಟು ಬರ್ತೀನಿ. ಅಮೃತ, ಅಲ್ಲಿ ಟಿ ವಿ ಹತ್ರ ರಿಮೋಟ್ ಇದೆ, ತಂದು ಕೊಡಮ್ಮ. ಅಂಕಲ್ ಕೈಯಲ್ಲಿ ಕಾಫಿ ಇದೆ, ನೀವೇ ಹೋಗಿ ತಗೊಳ್ಬೋದಾ? ಅದನ್ನ ಟೀಪೈ ಮೇಲಿಟ್ಟು ರಿಮೋಟ್ ಕೊಡಮ್ಮ. ಕಾಫಿ ಏನು ಆರೋಗಲ್ಲ. ಅಮ್ಮ, ಏನಮ್ಮ ಇದು? ಹೂ ಇಟ್ಟು ದೀಪ ಅಣಿಸೋಣ ಅಂತಂದ್ರೆ ಹೂವೇ ಕುಯ್ದಿಲ್ವಲ್ಲಮ್ಮ? ಶೋ, ಹೂ ಕುಯ್ಯದೆ ಮರ್ತೋಯ್ತು ಕಣೋ. ಅಮೃತ ಸ್ವಲ್ಪ ನೋಡಮ್ಮ. ಅಮ್ಮ ಬಿಡಮ್ಮ, ನಾನೇ ಕುಯ್ತೀನಿ. ಏಯ್, ನೀನು ಯಾಕೋ ಹೋಗ್ತೀಯಾ? ಅಮೃತ ಹೋಗಿ ಹೂ ಕುಯ್ಕೊಂಡು ಬರ್ತಾಳೆ, ನೀನು ಹೋಗಿ ಪೂಜೆಗೆ ರೆಡಿ ಮಾಡು. ಅಲ್ವೇನಮ್ಮ ಅಮೃತ? ಮತ್ತೆ ಆದರೆ ಅಮೃತ ಅದನ್ನು ಇಲ್ಲಿ ಕೊಡಿಲಿ. ನೀನು ಹೋಗಮ್ಮ, ಹೂ ಕುಯ್ಕೊಂಬ. ಚಂದ್ರಿ,